ఈయనెల్ల మా బావ దేవరు మొన్నే లేకపోరు మంగళ మోళ్ళు ఎత్తుకో పెట్టరు మా బావ కావాలని ఈ నెల ఏమో చేస్తాడంట అప్పుడు డేట్ పెట్టలే మరి ಒಟ್ಟು ಎಷ್ಟಿದಾವೆ ಇಲ್ಲಿ? 16 ಇದೆ. ಇದು 16, ಅದೊಂದು 5, 6, 22 ಇದಾವೆ. ಇನ್ನೊಂದು 14 ಕೊಟ್ಬಿಟ್ಟು 4 ನಿಲ್ಲು. ಸರ್ ನಿಮ್ಮ ಹೆಸರು? ಕೆ ವೇಣುಗೋಪಾಲ್ ರೆಡ್ಡಿ. ಕೆ ವೇಣುಗೋಪಾಲ್ ರೆಡ್ಡಿನಾ? ಇದು ಕುರಿ ಶೆಡ್ ನಿಮ್ದೇನಾ ಸರ್? 2 ಡಿವಿಷನ್ ಮಾಡಿದ್ದೀರಾ? ಒಟ್ಟು ಎಷ್ಟು ಸಾಕ್ಬೋದು ಸರ್ ಈ ಕುರಿಯಲ್ಲಿ ಈ ಶೆಡ್ ಅಲ್ಲಿ? ಈ ಶೆಡ್ ಅಲ್ಲ 25 ಸಾಕ್ಬೋದು. ಇತ್ತು. ಅದು ಆ ಕಡೆದು 15 ನೋಡಿ, ಇವಾಗ 16 ಇದೆ. 16 ಇದೆ. ಎಲ್ಲ ಕಮ್ಮಿ ಮಾಡ್ಬಿಟ್ಟಿರಲ್ಲ, ಮಾರ್ಬಿಟ್ಟಿದ್ದೀರಾ? ಇದರಲ್ಲಿ ಪಟ್ಲಿಗಳು ಮಾರಿದ್ದೀವಿ. ಹೌದಾ? ಏನು ಪರವಾಗಿಲ್ಲ ಸರ್, ಆದಾಯ ಇದೆಯಾ ಇದರಲ್ಲಿ? ಆದಾಯ ಕಷ್ಟ ಬಿದ್ದು ಮಾಡಿದ್ರೆ ಏನೋ ಒಂದಷ್ಟು ಆಗುತ್ತೆ, ಮಾಡ್ಬೇಕಲ್ಲ. ಅಂದ್ರೆ ಎಷ್ಟು ತಿಂಗಳಿಗೂ ಸಾಕ್ತೀರಾ ನೀವು? ಎಷ್ಟು ತಿಂಗಳು ಮರಿ ತಗೊಂತೀರಾ ಇದು? ನಾನು ತಗೊಂಡಿದ್ದು 4 ತಿಂಗಳು ಮರಿ. ನಾನು 4 ತಿಂಗಳು ಸಾಕಿದ್ದೀವಿ, 5ನೇ ತಿಂಗಳು ಕೊಟ್ಟಿದ್ದೀವಿ. ಎಷ್ಟು ತಂದಿದ್ರಿ ನೀವು? ನಾವು 5,000 ಕೊಟ್ಟು ತಂದಿದ್ವಿ. ಈಗ ಒಂದು 8,000 ಹೋಗುತ್ತಾ? ಇಲ್ಲ, 9,900 ಕೊಟ್ಟೆ ಮನೆಯಲ್ಲ. ಹೌದಾ? 9,000 ಕೊಟ್ಟೆ. ಇವು ಅದ್ರಲ್ಲಿ ಸ್ವಲ್ಪ ಸಣ್ಣವಿದು, ಇವೆಲ್ಲ 8,000 ಕೇಳಿದ್ರು. ಇರ್ಲಿ ಅಂದ್ಬಿಟ್ಟು. ಏನೇನು ಫೀಡ್ ಕೊಡ್ತಾ ಇದ್ದೀರಾ ಸರ್ ಇವಕ್ಕೆ? ನಾನು ಜೋಳ ಕಡ್ಡಿ ಹಾಕ್ತಿವಿ, ನೈಟು ಹಸಿ ಹುಲ್ಲು ಹಾಕ್ತಿವಿ. ಹಸಿ ಹುಲ್ಲು ಕಟ್ ಮಾಡಾಕ್ತೀರಾ? ಹಂಗೆ ಹಾಕ್ತಿರ್ತೀವಿ ಹಸಿ ಹುಲ್ಲು. ಬೆಳಗ್ಗೆ ಹೊತ್ತು ಚಕ್ಕೆ ಬೂಸನು ಕಡಲೆ ಒಟ್ಟು ಹಿಂಗೆ ಹಾಕ್ಬಿಡ್ತೀರಾ? ಈ ತೊಟ್ಟಿಗೆ ಹಾಕ್ತೀರಾ? ಇದು ಮುಸ್ಕಿನ ಜೋಳ ಕಟ್ ಮಾಡಿ ಹಾಕಿರೋದು ಇವಾಗ ಹಾಕ್ತಿರೋದು. ಎಲ್ಲ ಬೆಳೆಯೋದಕ್ಕೆ ನೀವೇ ಬೆಳ್ಕೊಂತೀರಲ್ಲ ಸೊಪ್ಪು? ಮೇವು ಬೆಳ್ಕೊಂಡ್ರೆ ಏನೋ ಸ್ವಲ್ಪ ಆದಾಯ ಇದಾಗುತ್ತೆ. ಮನೆಯಲ್ಲೇ ಮರಿಗಳು ಹಾಕಿದ್ರೆ ಸ್ವಲ್ಪ ಆದಾಯ ಆಗುತ್ತೆ. ಇವಾಗ ಮರಿಗೆ 5,000 ಕೊಟ್ವಲ್ಲ, ಅದು ನಮ್ಗೆ ಇವಾಗ ಮನೆ, ಅದಕ್ಕೆ ಹೆಣ್ಣು ತಂದಿರೋದು ನಾನು. ಅಲ್ಲಿ ಹೆಣ್ಣು ಎಷ್ಟವ ಹೆಣ್ಣು? 8. 8 ಮರಿ ಹಾಕಿದಾವೆ. 8 ಮರಿ ಹಾಕವೆ, 2 ಗಂಡು, ಒಂದು 6 ಹೆಣ್ಣು. ಅದೇ ಗಂಡು ನಿಮ್ಗೂ ಇದು ಉಳಿತಾಯ ಆಗುತ್ತೆ. ಆಚೆ ಕಡೆ ಏನು ಬಿಡಲ್ಲ ಇವನ್ನ? ಇಲ್ಲ, ಸರ್ ಶೆಡ್ ಇದು ಕಟ್ಟಕ್ಕೆ ಎಷ್ಟಾಯ್ತು ನಿಮ್ಗೆ? ಕ್ಲೀನ್ ಸಿಂಪಲ್ ಆಗಿ ಕಟ್ಟಿದ್ದೀರಾ? ಇದು ಸ್ವಲ್ಪ ಜಾಸ್ತಿ ಆಯ್ತು, ಅದೇನು ಆಗಿಲ್ಲ. ಆ ಕಡೆ ಜಾಸ್ತಿ ಆಗೋಯ್ತು, 40,000 ಆಯ್ತು. ಇದು ಅಲ್ಲ, ಒಂದು 50-60 ಬಂಡವಾಳ ಹಾಕಿದ್ರೆ ಹಿಂಗೆ ಶೆಡ್ ಕಟ್ಕೋಬಹುದು. ಈ ತರ ಇದು ಕುರಿ ಪಿಚ್ಗೆ ನೀವು ಇದು ಮಾಡ್ಕೊಂತೀರಾ? ಡೈಲಿ ನೆನ್ನೆ ಗುಡಿಸಿದೀವಿ, ಇನ್ನಿವತ್ತು ಸಾಯಂಕಾಲ ಗುಡಿಸ್ಕೊಂಡು ಡೈಲಿ ಒಂದ್ಸಲ. ಇವಾಗ ನೆಕ್ಸ್ಟ್ ಈ ಬ್ಯಾಚ್ ಆದ್ಮೇಲೆ ತಿರುಗಿ ಒಂದು 25 ತರ್ತೀರಾ? ನಾನು 20 ಹಾಕೋಣ. 20 ಹಾಕ್ತೀರಾ? ಬಳ್ಳಾರಿಗೆ ಹೋಗ್ಬೇಕು. ಬಳ್ಳಾರಿಯಿಂದ ಬರಬೇಕಾ? ಇಲ್ಲೆಲ್ಲೂ ಸಂತಿಲ್ತಾರಲ್ಲ? ರೇಟ್ ಜಾಸ್ತಿ ಸರ್. ಹೌದಾ? ಮೊನ್ನೆ ಕೂಗೂರು ಅವ್ರು ತಂದವ್ರೆ. ಟ್ರಾನ್ಸ್ಪೋರ್ಟೇಷನ್ ಇದಾಗಲ್ವಾ? ಯಾವ್ದು ಮರಿ ಕಮ್ಮಿ ಬೀಳುತ್ತೆ. ಅಲ್ಲಿ 2.5, ಇಲ್ಲಿ 5,000, ಅಲ್ಲಿ 2.5 ಬೀಳುತ್ತೆ. ಒಂದು 500-600 ರೂಪಾಯಿ ಒಂದು ಮರಿಗೆ ಬೀಳುತ್ತೆ ಅಷ್ಟೇ. ಇನ್ನೂ ಒಬ್ರು ಅವ್ರೆ ಇಬ್ರು ಹಾಕೊಂತದಲ್ಲ, ಒಂದು 50 ಹಾಕೊಂಡು ಒಂದೇ ಟೆಂಪಲ್ ಹಾಕೊಂಡ್ಬಂದ್ಬಿಡ್ತೀರಾ? 25 ಹಾಕೊಂಡ್ಬಂದ್ರೆ ಒಂದು 40-50 ಹಾಕೊಂಡು ಒಂದು 3 ತಿಂಗಳು ಸಾಕ್ತೀರಾ? 4 ತಿಂಗಳು ಸರ್. 4 ತಿಂಗಳು ಸಾಕ್ತೀರಾ? ಅಷ್ಟರಲ್ಲಿ 1-2 ತಗೊಂತಾ ಇರ್ತಾರೆ, ಬರ್ತಾರೆ, ಕೇಳ್ತಾರೆ. ಒಂದೊಂದು ಕೊಟ್ರೆ ಮತ್ತೆ ಇವಾಗ ನೆನ್ನೆನೋ ಕಗ್ಲಿಪುರದವ್ರು ಬಂದಿದ್ರು, ಒಂದು ಬೇಕು ಅಂತ. ಕೊಡಲ್ಲ. ಏಕೆ? ಜನ ಜೊತೆ ಕೊಡೋಣ ಅಂತನಾ? ಇಲ್ಲ, ಇದು ನಮ್ಮವ್ರಿಗೆ ಹೇಳಿ ತಿಂಗಳಲ್ಲಿ ಫಂಕ್ಷನ್ಗೆ ಎತ್ಕೊಂತಾರೆ. ಎಲ್ಲ ತಗೊಂತಾರ? ಎಲ್ಲ 6. 10,000 ರೂಪಾಯಿ ಹೋಗುತ್ತಾ? ಇಲ್ಲ, ಒಂದು 8-8.5. ಏನೊಂದು ಮರಿ ನೀವು 5,000 ಅಂದ್ರೂ 20 ಮರಿ 1 ಲಕ್ಷ ಖರ್ಚು ಬರುತ್ತೆ ನಮ್ಗೆ. 1 ಲಕ್ಷ ತಿಂಗಳಿಗೆ. ಹೌದಾ? ಅಲ್ಲ, 1 ಲಕ್ಷ ಬಂಡವಾಳ ಹಾಕಿದ್ರೆ 90,000 ಹಾಕಿದ್ದೆ ನಾನು. 90,000. ಒಂದು 50,000 ದುಡ್ಕೋಬೋದಾ 4 ತಿಂಗಳಿಗೆ? ದುಡ್ಕೊಂಡು ಒಂದು 50,000 ಗಟ್ಟಿಯಾಗಿ ಸಿಗುತ್ತೆ. ಆಚೆ ಕಡೆ ಏನು ಬಿಡೋದಿಲ್ಲ, ಇಲ್ಲೇ ಮೇವು ಹಾಕೊಂಡು ಹೊಸ ಮರಿಗಳು ಕಾಯಿಲಾಗಿಲ್ಲ. ನಾನೇನು ಇವತ್ತು ಏನು ತೋರಿಸಿಲ್ಲ. ಹೌದಾ? ಇಂಜೆಕ್ಷನ್ ಏನೂ ಹಾಕಿಲ್ಲ. ಜಂತೋಳ ಔಷಧಿ ಒಂದ್ಸಲ ಹಾಕ್ಸಿದ್ವಿ. ಹೌದಾ? ಒಂದೇ ಸತಿ ಹಾಕ್ತದೆ. ಇದಕ್ಕೂ ಅದಕ್ಕೂ ಎಲ್ಲ ಹಾಕ್ಸಿದ್ವಿ. ಇವೇನಿದ್ರು ಓತಗಳು ಆ ಕಡೆ ಹೆಣ್ಣು ಸಾಕೊಂಡಿದ್ದೀರಾ? ಆದ್ರೆ 8 ಹೆಣ್ಣಿಗೆ 1 ಓತ ಬಿಟ್ಟಿದ್ದೀರಾ? ಒಂದು ಓತ. 8 ಮರಿಗಳು ಹಾಕಲ್ಲ. ಈ ಸುವರ್ಣ ನಾರಿ ಅಂತ ಬರುತ್ತಲ್ಲ, ಅದನ್ನ ಟ್ರೈ ಮಾಡಿ. 2 ಮರಿಗಳು ಆಗ್ತಾವಂತವು. ಅದಕ್ಕೆ ಹೇಳ್ತಾ ಇದ್ದಾರೆ, ತರ್ಬೇಕು. ಒಂದು 4-5 2 ಮರಿ ಹಾಕೋದು ತರ್ಬೇಕು ಈ ಸಲ. ಹಿರಿಯೂರಲ್ಲಿ ನಮ್ಮ ಪರಿಚಯರು ಇದ್ದಾರೆ, ರಾಘವೇಂದ್ರ ಅಂತ. ಮತ್ತೆ ನೋಡಿ ಸರ್, ಬೇಕಾದ್ರೆ ಕೊಡ್ತೀನಿ, ನಂಬರ್ ಕೊಡ್ತೀನಿ ಅಂತ ಕೊಡಿ. ನನ್ಗೆ 2 ಮರಿ ಹಾಕೋದಿದ್ರೆ ಒಂದು 4 ತಂದ್ಕೊಂಡ್ರೆ ನಮ್ಗೆ. ಅಲ್ಲ, ಗಂಡು ತಗೊಬಂದು ನೀವು ಹೆಣ್ಣು ಇದ್ರ ಮೇಲೆ ಕ್ರಾಸಿಂಗ್ ಮಾಡ್ಕೊಬಹುದು. ಅಲ್ಲೇ ಗಂಡು ಇದ್ರಲ್ಲೇ ಆಗುತ್ತೆ ಸರ್, ನಾಟಿ ಆಗುತ್ತೆ. ಅಂದ್ರೆ ಇವು ಆಗಲ್ಲ, ಫಸ್ಟ್ ಆಗಲ್ಲ, ಅದ್ರ ಮರಿ ಅದ್ರ ಮರಿಗೆ ಆಗುತ್ತೆ. ಅದೇ ತರ ಮರಿನೂ ಓತವಂತ ತರ್ಬೇಕು ನಾವು. ಅಲ್ಲ, ನಂಬರ್ ಕೊಡ್ತೀನಿ, ಮಾತಾಡಿ ಯಾವ್ದಾದ್ರು. ಫುಲ್ ಮಾಡ್ಬಿಡ್ತೀವಿ ಸಲ ಶೆಡ್. ಹೌದಾ? ಇನ್ನೊಂದು 20 ಸಾಕೋಬಹುದು ಇಲ್ಲಿ. ಮೇಕೆ ಹಾಕೋಣ ಅಂದ್ಬಿಟ್ಟಿದ್ರಲ್ಲಿ. ಹೌದಾ? ಪಟ್ಲಿ ಮೇಕೆಗಳು ತಂದು. ಮೇಕೆ ಬೇಜಾನ್ ಡಿಮ್ಯಾಂಡ್ ಆಯ್ತು ಸರ್. ಹೌದಾ? ಬೇಕೆ ಎಷ್ಟು ಜನಕ್ಕೆ ಇವಾಗ ಕುರಿಗಿಂತ ಮೇಕೆ ಜಾಸ್ತಿ ಕೇಳ್ತಾರೆ ನಮ್ಮ ಕಡೆ. ಅಲ್ಲ, ಇಲ್ಲಿ ಬೇಕಾದ್ರೆ ಒಂದು 10 ಕುರಿ 10 ಮೇಕೆ ಹಾಕೋಬೋದಲ್ಲ?
ಹಾಕ್ಬೋದು ಅಂದ್ರೆ ಅದು ಇದು ಮಿಕ್ಸ್ ಇದ್ರೆ ಏನು ಅಷ್ಟೊಂದು ಇದಾಗಲ್ಲ ಅಂತಾರೆ. ಹೌದಾ? ಮ್ಯಾಚ್ ಆಗಲ್ಲ ಅಂತಾರೆ. ಸಪ್ರೇಟ್ ಇದಾಕ್ಬಿಟ್ರೆ ಒಳ್ಳೇದು. ಇಲ್ಲೊಂದು ಇದಾಕೊಂಡ್ಬಿಟ್ರೆ ಇದೇನ್ ಸಿಂಪಲ್ ಒಂದ್ 3-4 ಸಾವಿರದಲ್ಲ. ನಾಯಿಗ ಇದು ಶೆಡ್ ನಾಯಿ ಬಿಟ್ಕೊಂತೀವಿ ನೈಟ್. ಎಷ್ಟು ಬ್ಯಾಚ್ ಹಾಕಿದೀರಾ ಸರ್ ಇದ್ರಲ್ಲಿ ಊಟ? ಇನ್ನ ಇಲ್ಲ ಸರ್, ಇದೆ ನಾನು ಫಸ್ಟ್ ಟೈಮ್. ಹೌದಾ?